ನೀವೆಲ್ಲಾದ್ರೂ ಇಲ್ಲಿಂದ ಕುನಾಫಾನ ಟ್ರೈ ಮಾಡಿದ್ರೆ ನಂತರ ಅಡಿಕ್ಟ್ ಆಗೋದಂತೂ ಗ್ಯಾರಂಟಿ. ಇವತ್ತು ವಿಸಿಟ್ ಮಾಡಿದ್ವಿ ಚಿಕನ್ ಕೌಂಟಿಗೆ. ಇವ್ರ ಆಂಬಿಯನ್ಸ್ ಹೇಗಿದೆಯೋ ಟೇಸ್ಟ್ ಕೂಡ ಹಾಗೆ ಕ್ಲಾಸಿ ಆಗಿದೆ. ನಾವು ಬಂದ ತಕ್ಷಣ 2 ಫ್ರೆಶ್ ಜ್ಯೂಸ್ ತಗೊಂಡ್ವಿ. ಆಮೇಲೆ ಸ್ಟಾರ್ಟರ್ಸ್ ಅಲ್ಲಿ ಚಿಕನ್ 65 ಟ್ರೈ ಮಾಡಿದ್ವಿ. ಸ್ಪೈಸಿ ಲವರ್ಸ್ಗಂತೂ ಇದು ಪರ್ಫೆಕ್ಟ್ ಡಿಶ್. ಆಮೇಲೆ ಮೇನ್ ಕೋರ್ಸ್ ಅಲ್ಲಿ ಜ್ಯೂಸಿ ಆಗಿರುವ ಆಲ್ಫಾ ಮಂದಿನ ಆರ್ಡರ್ ಮಾಡಿದ್ವಿ. ಏನ್ ಪೀಸು, ಏನ್ ರೈಸು, ಮೌತ್ ಅಲ್ಲೇ ಮೆಲ್ಟಿಂಗ್ ಗುರು. ಇಷ್ಟೆಲ್ಲ ಆದ್ಮೇಲೆ ಲಾಸ್ಟ್ಗೆ ವೈರಲ್ ಡೆಸರ್ಟ್ ಆಗಿರುವ ಕುನಾಫಾನ ಟ್ರೈ ಮಾಡಿದ್ವಿ. ಯಪ್ಪ, ನಾನಂತೂ ಅಡಿಕ್ಟ್ ಆಗೋದೇ ಗುರು. ಮತ್ ನಿಮಗೆ ಇಲ್ಲಿ AC ಪಾರ್ಟಿ ಹಾಲ್ ಕೂಡ ಇದೆ. ಸೊ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಅರ್ಕೆರೆಯಲ್ಲಿರುವ ಚಿಕನ್ ಕೌಂಟಿಗೆ ವಿಸಿಟ್ ಮಾಡಿ.